ಚಿಕ್ಕೋಡಿ ತಾಲೂಕಿನ ಯಡೂರ್ ಗ್ರಾಮಕ್ಕೆ ಭೇಟಿ ನೀಡಿ ನೆರೆ ಹಾವಳಿ ವೀಕ್ಷಿಸಿದ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೆರೆ ಸಂತ್ರಸ್ತರಿಗೆ ಸೂಕ್ತ ಪರಿಹಾರ ನೀಡದಿದ್ದರೆ ಬೀದಿಗಿಳಿದು ಹೋರಾಟ ಮಾಡಿಯಾದರೂ ಸಂತ್ರಸ್ತರಿಗೆ ನ್ಯಾಯ ಕೊಡಿಸಲಾಗುವುದು ಎಂದು ರಾಜ್ಯ ಸರ್ಕಾರದ ವಿರುದ್ಧ ಗುಡುಗಿದರು. ರಾಜ್ಯ ಸರ್ಕಾರ ಕೂಡಲೇ ವಿಧಾನಸಭೆ ಅಧಿವೇಶನ ಕರೆದು ಪ್ರವಾಹ ಪೀಡಿತ ಜನರ ಸಂಕಷ್ಟಗಳ ಕುರಿತು ಸಮಗ್ರ ಚರ್ಚೆ ನಡೆಸಿ ಪರಿಹಾರ ಕಂಡುಕೊಳ್ಳಬೇಕು. ಈ ಬಗ್ಗೆ ಉಡಾಫೆ ತೋರಿದರೆ ಬೀದಿಗಿಳಿದು ಹೋರಾಟ ಮಾಡಿಯಾದರೂ ಸಂತ್ರಸ್ತರಿಗೆ ನ್ಯಾಯ ಕೊಡಿಸಲಾಗುತ್ತದೆ ಎಂದು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜ್ಯ ಸರ್ಕಾರದ ವಿರುದ್ಧ ಗುಡುಗಿದರು. ಕೃಷ್ಣಾ ನದಿ ಪ್ರವಾಹ ಪೀಡಿತ ಪ್ರದೇಶಗಳಾದ ಮಾಂಜ್ರಿ, ಕಲ್ಲೋಳ್, ಸದಲ್ಗಾ, ಕಾರದ್ಗಾ ಗ್ರಾಮಗಳ ಪ್ರದೇಶದಲ್ಲಿ ಮಂಗಳವಾರ ನೆರೆ ಹಾವಳಿ ವೀಕ್ಷಿಸಿ ಯಡೂರ್ ಗ್ರಾಮದಲ್ಲಿ ಸಂತ್ರಸ್ತರನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಉತ್ತರ ಕರ್ನಾಟಕದಲ್ಲಿ ಭೀಕರ ಪ್ರವಾಹದಿಂದ ಸಾವಿರಾರು ಕೋಟಿ ರೂಪಾಯಿ ಹಾನಿಯಾಗಿದೆ. ಸಂತ್ರಸ್ತರ ಬದುಕು ಅಸ್ತವ್ಯಸ್ತವಾಗಿದೆ. ಜನರ ಕಷ್ಟಗಳಿಗೆ ಸ್ಪಂದಿಸುವ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು. ಗ್ರಾಮಗಳ ಜನರಿಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ವಿಶೇಷ ಅಧಿವೇಶನ ಕರೆಯಬೇಕು. ಸರ್ಕಾರ ತಪ್ಪಿದರೆ ಕಿವಿ ಹಿಂಡುವ ಮೂಲಕ ಸರಿದಾರಿಗೆ ತರುವ ಕೆಲಸ ಮಾಡಲಾಗುತ್ತದೆ ಎಂದರು. ರೈತರ ಸಂಕಷ್ಟಕ್ಕೆ ಸ್ಪಂದಿಸಲು ಸಿಎಂ ಯಡಿಯೂರಪ್ಪ ಮುಂದೆ ಬರಬೇಕು. ಜಿಪುನತನ ಮಾಡದೆ ರೈತರಿಗೆ ನ್ಯಾಯಯುತ ಪರಿಹಾರ ನೀಡಬೇಕು. ಕೃಷ್ಣಾ, ವೇದಗಂಗಾ ಮತ್ತು ದೂಧಗಂಗಾ ನದಿ ತೀರದ ಜನರ ಕಷ್ಟಗಳಿಗೆ ಈ ಭಾಗದ ಜನಪ್ರತಿನಿಧಿಗಳು ಸ್ಪಂದಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಶಾಸಕ ಗಣೇಶ್ ಹುಕ್ಕೇರಿ, ಮಾಜಿ ಸಂಸದ ಪ್ರಕಾಶ್ ಹುಕ್ಕೇರಿ ಅವರ ಮುಂಜಾಗ್ರತಾ ಕ್ರಮದಿಂದ ಯಾವುದೇ ಪ್ರಾಣಹಾನಿಯಾಗಿಲ್ಲ. ಜನರ ಜೊತೆ ಬೆರೆಯುವ ಜನಪ್ರತಿನಿಧಿಗಳು ಇರುವುದರಿಂದ ಜನಸಾಮಾನ್ಯರ ಕಷ್ಟಗಳು ಅರಿವಾಗುತ್ತವೆ ಎಂದರು. ಈ ಗ್ರಾಮಗಳ ಸಂತ್ರಸ್ತರು ಎಲ್ಲರೂ ಕೂಡ ಇಲ್ಲಿ ಬಂದಿದ್ದೆ. ಚಿಕ್ಕೋಡಿ ಸದನ ಮತಕ್ಷೇತ್ರದ ಈಗಾಗಲೇ ಮಾಜಿ ಸಚಿವರಾದಂತ ಅನೇಕ ವಿಚಾರಗಳನ್ನು ಮುಂದೆ ಪ್ರಸ್ತಾಪ ಮಾಡಿದರು. ಪ್ರಕಾಶ್ ಹುಕ್ಕೇರಿಯವರು ಮತ್ತು ಗಣೇಶ್ ಹುಕ್ಕೇರಿಯವರು ಕೆಲವು ಮುಂಜಾಗ್ರತಾ ಕ್ರಮಗಳನ್ನು ತಕ್ಕಿದ್ದರಿಂದ ಪ್ರವಾಹದಿಂದ ಈ ಭಾಗದಲ್ಲಿ ಪ್ರಾಣಹಾನಿಯಾಗತಕ್ಕಂಥದ್ದನ್ನು ತಿಳಿಸಿದ ಜಾನುವಾರುಗಳನ್ನು ದೃಷ್ಟಿ ಮಾಡಿದ ಅವರಿಬ್ಬರಿಗೂ ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸುತ್ತೇನೆ. ಮಾಜಿ ಸಂಸದ ಪ್ರಕಾಶ್ ಹುಕ್ಕೇರಿ ಮಾತನಾಡಿ, ನೆರೆ ಸಂತ್ರಸ್ತರಿಗೆ ಸರ್ಕಾರದ ಸೌಲಭ್ಯಗಳನ್ನು ದೊರಕಿಸುವಲ್ಲಿ ಸತತ ಪ್ರಯತ್ನ ನಡೆಸುತ್ತಿದ್ದೇವೆ. ಸಂತ್ರಸ್ತರು ಧೈರ್ಯವಾಗಿ ಬದುಕು ಸಾಗಿಸಬೇಕು. ನಿಮ್ಮ ಜೊತೆಗೆ ಸದಾ ನಾವಿರುತ್ತೇವೆ. ನಮ್ಮಿಂದಾದ ಸಹಾಯವನ್ನು ಮಾಡುತ್ತಾ ಬಂದಿದ್ದೇವೆ. ಇನ್ನು ಮುಂದೆಯೂ ಸಹಾಯ ಮಾಡುತ್ತೇವೆ ಎಂದು ಹೇಳಿದರು. ಹೆಚ್ಚಿನ ಪ್ರಮಾಣದಲ್ಲಿ ಸಂಪೂರ್ಣವಾಗಿ ಒಂದು ಸಾವಿರ ಕಬ್ಬ ಕೂಡ ಇವತ್ತು ಕಾರ್ಖಾನೆ ಬೆಳೆಸುವಂತ ಇಲ್ಲ. ಅದಕ್ಕೆ ನೀವು ಸುಮಾರು ಒಂದು ಲಕ್ಷ ರೂಪಾಯಿ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತರಬೇಕು. ನೀವು ಒತ್ತಡ ತಂದ್ರೆ ನಾವು ಕೂಡ ನಿಮ್ಮ ಜೊತೆ ಬರ್ಕೋಬೇಕು. ಅನ್ಬೇಕಾದ್ರೆ ನೀವು ಎಲ್ಲಿ ಕೂಡ ದಂಡಿ ಮಾಡಿದ್ರೆ ದಂಡಿ ಮಾಡ್ತೀವಿ. ಇಷ್ಟೊಂದು ಅನಾಹುತ ನನ್ನ ಜೀವನ 35 ವರ್ಷದಾಗ ಇಷ್ಟೊಂದು ದೊಡ್ಡ ಅನಾಹುತ ಇಲ್ಲಿ ಆಗಿದ್ದಿಲ್ಲ. 2000 ಆಗಿದ್ರೆ ಅನಾಹುತ ಆಗಿತ್ತು. ಆದ್ರೆ ಆ ಅನಾಹುತ ಆದ ಮೇಲೆ ಅದರಿಂದ ಜನರನ್ನು ಸ್ಥಳಾಂತರ ಮಾಡಿದ್ಮೇಲೆ ಎಲ್ಲ ರಸ್ತೆಗಳನ್ನ ಎತ್ತು ಮಾಡಿದ್ವು. ಮಹಾರಾಷ್ಟ್ರದಿಂದ ಗುಜರಾತ್ನಿಂದ ಮೂಲಗಳು ಕೂಡ ಮುಂಚಿತವಾಗಿ ತರಿಸಿದ್ವು. ಹೆಣ್ಮಕ್ಳನ್ನು ಕೂಡ ದನಗಳನ್ನು ಕೂಡ ಮೊದಲ ಮುಂಚಿತವಾಗಿ ಹೊರಟಿದ್ದೀವಿ. ತಗ್ಗಿಸಿದ್ವಿ ಮತ್ತೆ ಎಲ್ಲರೂ ಹೊರಟಿದ್ದೀವಿ ನಾವು. ಆದ್ರೆ ನಾವು ಆ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡಿದ್ದಿಲ್ಲ ಅಂದ್ರೆ ಎಷ್ಟು ಜನ ಇವತ್ತ ತಾವು ಜೀವ ಹಣ ಆಗ್ತಿರೋ ನನಗೆ ಗೊತ್ತಿಲ್ಲ. ಆದ್ರೆ ಇವತ್ತು ನಾವು ಅರ್ಥ ಮಾಡಿದ್ದೀವಿ ಅಂತಂದ ಎಲ್ಲರೂ ಎಲ್ಲ ಕಾರ್ಯಕರ್ತರು ಇವತ್ತ ಈ 4 ಗ್ರಾಮಗಳ ಕಾರ್ಯಕರ್ತರು
ಇವತ್ತು ಯಾಕೆ ಒಬ್ಬರ ಹೆಸರು ತಗೊಂಡ ಒಬ್ಬರ ಹೆಸರು ಬಿಡೋದು ಚಲೋ ಕಾಣಂಗಿಲ್ಲ. ನಾವು ನಿಮ್ ಜೊತೆ ಆಗಿವಿ ಈಗ 35 ವರ್ಷ ನಮ್ಮ ಜೊತೆ ನೀವು ಅದೇ. ನಾವು ಕೂಡ ನಿಮ್ ಯಾವಾಗ ಕಾಲದಾಗ ನಿಮ್ ಜೊತೆ ನಾವು ಇರ್ತೇವೆ ಅಂತ ಹೇಳಿ ಯಾವುದೇ ಸರ್ಕಾರ ಇವತ್ತು ನಮ್ಗೆ ಅರ್ಥ ಸಹಾಯ ಮಾಡಿಲ್ಲ ಅಂದ್ರೆ ಕೂಡ ನಾವು ವೈಯಕ್ತಿಕವಾಗಿ ಎಲ್ಲಾ ಗಂಜಿ ಕೇಂದ್ರಗಳಲ್ಲಿ ನಾವು ಆ ಧಾನ್ಯವನ್ನು ಕೂದಿದ್ದೀವಿ. ಯಾಕಂದ್ರೆ ಗಂಜಿ ಕೇಂದ್ರದ ಗಂಜಿ ಕೇಂದ್ರ ಅನ್ನ ಸಾರ ಕೊಟ್ಟಿದ್ವು. ನಾವು ಅಂದ್ರೆ ಅಡಿಗೆ ಮಾಡಿ ಎಲ್ಲ ಊರುಗಳಿಗೆ ಅಡಿಗೆ ಕಳಿಸಿದ್ದೆವು. ಕಲಿಕೆ ಡ್ರಗ್ಗಳನ್ನು ಕಲಿಕೆ ಕಳಿಸ್ಕೊಟ್ಟಿದ್ದೀವಿ ಎಲ್ಲರಿಗೂ. ಪ್ರತಿಯೊಂದು ಊರಿಗೆ ಬಂದವನ್ ಕಲಿಕೆ ಕಲಿಕೆ ಸೇಡಾಡಿಪ್ಪ ಮುರ್ಮೂರ್ತಿಪ್ಪ ಕಲಿಕೆ ಕಳಿಸ್ಕೊಟ್ಟಿದ್ದೆವು. ಮತ್ತ ಎಲ್ಲಾ ಕಡೆ ಎಲ್ಲೆಲ್ಲಿ ನಮ್ಮ ನೀರಿನ ಒಳಗಡೆ ಆಗ್ತಿರ್ತಾರ ತಾತ್ಕಾಲಿಕವಾಗಿ ಜನರಿಗೆ ಇರುವಾಗ ಸಂತಾನಗಳನ್ನು ಕೂಡ ಕಟ್ಟಿದ್ದೆವು. ಅಂದ್ರೆ ಮುಂಜಾಗ್ರತವಾಗಿ ಎಷ್ಟು ಕೆಲಸ ಮಾಡಿದ್ದೇವೆ ಕೆಲಸ ಮಾಡಿದ್ದೀವಿ. ದಯವಿಟ್ಟು ನಾನು ಅವ್ರು ಮಾತಾಡ್ತೇನೆ, ಅವ್ರು ಮಾತಾಡ್ತಾರೆ ಅವರು ನಾವು ಇಷ್ಟೇ ಹೇಳೋದಂದ್ರೆ ನಮ್ಗೆ ಹೆಚ್ಚಿನ ಪ್ರಮಾಣದಾಗ ಬೆಳೆ ಬೆಳೆ ತಯಾರು ಕೊಡ್ರಿ ಮತ್ತೆ ಗ್ರಾಮಗಳನ್ನ ಹಸ್ತಾಂತರ ಮಾಡಿ. ಗ್ರಾಮಗಳನ್ನ ಹಸ್ತಾಂತರ ಮಾಡಬೇಕಾದ್ರೆ ಜಮೀನುಗಳನ್ನ ನಾವು ಹುಡುಕ್ಬೇಕಾಗತ್ತೆ. ಎಲ್ಲಿ ಜಮೀನುಗಳನ್ನ ನಾವು ಹುಡುಕ್ಬೇಕು ಅಂತ ನಾವು ವಿಚಾರ ಮಾಡ್ತೀವಿ. ನಾನೇ ಜನ ಕುಟ್ಟಿರಾಗಲಿ ನಮ್ಮ ಕಾರ್ಯಕರ್ತರು ಎಲ್ಲರೂ ಹಿರಿಯರು ಎಲ್ಲರೂ ಕೂಡ ನಿಮ್ಗೆ ರಾತ್ರಿ ಆಗಲಿ ನಿಮ್ಗ ನಿಮ್ಗೆ ಯಾವಾಗಲೂ ಸಹಾಯ ಮಾಡಿದ್ವಿ ಈ ಸಂದರ್ಭದಲ್ಲಿ. ತಾಲೂಕ್ ಪಂಚಾಯತ್ ಸದಸ್ಯ ರವಿ ಮಿರ್ಜೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಗಣೇಶ್ ಹುಕ್ಕೇರಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗ್ಳೆ, ಎಚ್ಎಸ್ ನಸ್ಲಾಪುರೆ, ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಅರುಣ್ ಕಾಂಬ್ಳೆ, ಜಿಲ್ಲಾ ಪಂಚಾಯತ್ ಸದಸ್ಯ ಸುದರ್ಶನ್ ಖೋದ್, ತಾಲೂಕ್ ಪಂಚಾಯತ್ ಅಧ್ಯಕ್ಷೆ ಊರ್ಮಿಳಾ ಪಾಟೀಲ್, ರವಿ ಪಾಟೀಲ್, ಸಿದ್ದು ನಾವಿ, ಸುರೇಶ್ ಬಾಡ್ಕರ್ ಮುಂತಾದವರು ಉಪಸ್ಥಿತರಿದ್ದರು.